ಕ ತಲೆಕಟ್ಟು ಪದಗಳು. ಇದು ಆ ಅಕ್ಷರ, ಇದನ್ನ ಗುಣಿತಾಕ್ಷರಕ್ಕೆ ಸೇರಿಸಿದಾಗ ಇದನ್ನ ತಲೆಕಟ್ಟು ಅಂತ ಹೇಳ್ತೀವಿ. ಇದರ ಹೆಸರು ತಲೆಕಟ್ಟು. ಗುಣಿತಾಕ್ಷರ ಕ ಗೆ ಆ ಸ್ವರ ಸೇರಿ ಗುಣಿತಾಕ್ಷರ ಕ ಆಗುತ್ತೆ. ನೋಡಿ, ಇದು ತಲೆಕಟ್ಟು ಪದಗಳು. ತಲೆಕಟ್ಟು ಅಂದರೆ ಇದನ್ನ ನಾವು ತಲೆಕಟ್ಟು ಅಂತ ಹೇಳ್ತೀವಿ. ಇದು ಆ ಸ್ವರ ಅಕ್ಷರದ ಚಿಹ್ನೆ, ಇದನ್ನ ನಾವು ತಲೆಕಟ್ಟು ಅಂತ ಕರಿತೀವಿ. ಕ ವ್ಯಂಜನಾಕ್ಷರಕ್ಕೆ ಆ ಸ್ವರ ಅಕ್ಷರ ಸೇರಿ ಗುಣಿತಾಕ್ಷರ ಕ ಅಕ್ಷರ ಆಗುತ್ತೆ. ಈಗ ಈ ತಲೆಕಟ್ಟಿನ ಪದಗಳನ್ನು ನೋಡೋಣ. ಸ್ವರ ಚಿಹ್ನೆ, ಆ ಅಕ್ಷರದ ಸ್ವರ ಚಿಹ್ನೆ ತಲೆಕಟ್ಟು. ಈಗ ಪದಗಳನ್ನು ನೋಡೋಣ. ನೋಡಿ, ಸ ರ ಸರ ತಲೆಕಟ್ಟು ನೋಡ್ತಾ ಇದ್ದೀವಿ ನಾವು. ಸ ಮತ್ತೆ ರಾಗೆ. ರ ಸ ರಸ ತಲೆಕಟ್ಟು. ರ ತಲೆಕಟ್ಟು ರ, ಸ ತಲೆಕಟ್ಟು ಸ. ನೆಕ್ಸ್ಟು ದ ಸ ರ ದಸರ. ದಾಗೆ ತಲೆಕಟ್ಟು, ಸಾಗೆ ತಲೆಕಟ್ಟು, ರಾಗೆ ತಲೆಕಟ್ಟು ದಸರಾ. ಅದೇ ರೀತಿ ನೆಕ್ಸ್ಟು ಗರಗಸ. ನೋಡಿ, ಗಾಗೆ ರಾಗೆ ಗಾಗೆ ಸಾಗೆ ಎಲ್ಲದಕ್ಕೂ ಕೂಡ ತಲೆಕಟ್ಟು ಇರೋದನ್ನ ನೋಡ್ತಾ ಇದ್ದೀವಿ. ಈ ಒಂದು ತಲೆಕಟ್ಟು ಅಕ್ಷರ ಪದಗಳನ್ನು ನಾನು ಇಲ್ಲಿ ತಗೊಂಡಿರೋದ್ರಿಂದ ಎಲ್ಲ ಪದಗಳು ಕೂಡ, ಎಲ್ಲ ಅಕ್ಷರಗಳು ಕೂಡ ತಲೆಕಟ್ಟು ಅಕ್ಷರ ಪದಗಳೇ ಆಗಿದ್ದಾವೆ. ನೆಕ್ಸ್ಟ್ ನೋಡಿ, ಆ ರ ಸ. ಇಲ್ಲಿ ಆ ಡೈರೆಕ್ಟ್ ಆಗಿ ಬಂದಿದೆ. ಗುಣಿತಾಕ್ಷರ ರಾಗೆ ತಲೆಕಟ್ಟು ಸೇರಿ ರಾ ಆಗಿದೆ, ಅರಸ. ನೆಕ್ಸ್ಟು ಅರ, ರಾಗೆ ತಲೆಕಟ್ಟು. ದರ, ಸದರ. ಹಾಗೇನೆ ಮರ, ಮ ತಲೆಕಟ್ಟು ರ ತಲೆಕಟ್ಟು ರ, ಎರಡು ಕೂಡ ಮರ. ನಗರ, ನ ಗ ರ ಎಲ್ಲದಕ್ಕೂ ಕೂಡ ತಲೆಕಟ್ಟು ಬಂದಿರೋದನ್ನ ನೋಡ್ತಾ ಇದ್ದೀವಿ. ನಾನಿಲ್ಲಿ ಬರೆದು ಕೂಡ ತೋರಿಸಿದ್ದೀನಿ. ಬ ನ ಬನ. ನೆಕ್ಸ್ಟು ಉ ರ ಗ, ರಾಗೆ ತಲೆಕಟ್ಟು ಗಾಗೆ ತಲೆಕಟ್ಟು ಉರಗ. ಜ ನ ಜನ. ಮ ಗ ಮಗ. ಉ ದ ರ ಉದರ. ಜ ಗ ಜಗ ಎರಡಕ್ಕೂ ಕೂಡ ತಲೆಕಟ್ಟು ನೋಡ್ತಾ ಇದ್ದೀವಿ. ನೆಕ್ಸ್ಟು ಸ ರ ಸರ. ವಚನ ವಚನ. ಇಲ್ಲಿ ಕೂಡ ನಾವು ಎಲ್ಲ ಅಕ್ಷರಗಳು ಕೂಡ ತಲೆಕಟ್ಟಿಂದ ಕೂಡಿರೋದನ್ನ ನೋಡ್ತಾ ಇದ್ವಿ. ಬ ನ ಬನ. ಸ ಲ ಗ ಸಲಗ. ಸಾಗೆ ತಲೆಕಟ್ಟು ಲಾಗೆ ತಲೆಕಟ್ಟು ಗಾಗು ತಲೆಗಟ್ಟು. ನೆಕ್ಸ್ಟು ಕರಗ ಕರಗ. ಐದಳ ಐದಳ. ಜಲಕ ಜಲಕ ತಲೆಕಟ್ಟುವನ್ನು ನೋಡ್ತಾ ಇದ್ವಿ. ಕವನ ಕವನ. ಕ ತಲೆಕಟ್ಟು ಕ, ವ ತಲೆಕಟ್ಟು ವ, ನ ತಲೆಕಟ್ಟು ನ ಕವನ. ಚರಕ ಚರಕ. ಜನಕ ಜನಕ. ಹ ನ ಹಣ. ಏಕ ಏಕ. ತವಕ ತವಕ. ಎರಕ ಎರಕ. ಕಲಶ ಕಲಸ. ಬಳಕ ಬಳಕ. ಸ ತಲೆಕಟ್ಟು ಸ, ಮ ತಲೆಕಟ್ಟು ಮ, ಸಮ. ರಜ ರಜ. ಸಜ ಸಜ. ದನ ದನ. ಧನ ಧನ. ನಮನ ನಮನ. ಮದ ಗಜ ಮದ ಗಜ. ನರ ನರ. ನಗ ನಗ. ಪದ ಪದ. ಗಜ ಗಜ. ವಚನ ವಚನ. ಪವನ ಪವನ. ಜಪ ಜಪ. ನಯನ ನಯನ. ಚಮಚ ಚಮಚ. ನೋಡಿದ್ವಲ್ಲ, ಇವೆಲ್ಲ ಕೂಡ ತಲೆಕಟ್ಟು ಅಕ್ಷರ ಪದಗಳು.